ಆ ಕಂಬಳ ಆಗಬೇಕಾದ್ರೆ ನಾಗಾರಾಧನೆ ಆಗಬೇಕು, ಭೂತಾರಾಧನೆ ಆಗಬೇಕು ಅಂತೇಳೋ ಸಂಪ್ರದಾಯ ಎಷ್ಟೋ ಕಡೆಯಲ್ಲಿತ್ತು. ಕಂಬಳ ಮನೆಯವರು ಕಂಬಳ ಮಾಡೋದಿದ್ದರೆ ಅದರಲ್ಲಿ ತುಂಬ ಸಂಪ್ರದಾಯ ಇದೆ. ಒಂದು ಸಂಕ್ರಮಣದ ದಿವಸ ಅದು ದೇವರಲ್ಲಿ ಪ್ರಸಾದ ತೆಗೆದು ದಿನ ಇಡುವಂಥದ್ದು. ಈ ಕೋಣ ಓಡೋ ಸ್ಪೀಡಿಗೆ ಅದಕ್ಕೆ ನೀರು ಹೊಡೆದು ಅಲ್ಲಿ ಮೇಲೆ ಫ್ಲ್ಯಾಗ್ ಕಟ್ಟಿರ್ತಾರೆ. ಮೊದಲು ಸ್ವಲ್ಪ ಹೊಡಿತಿದ್ರು, ಮತ್ತು ಕೆಲವರು ಎಂತ ಅಂತ ಹೇಳಿದರೆ ಮೇಲೆ ಬಂದು ಕೋಣ ಸೋಲ್ತದೆ, ಅವರು ಆ ಸೋತ ಸಿಟ್ಟಿನಲ್ಲಿ ಮೇಲೆ ಹೋಗಿ ಹೊಡೆಯುವಂಥದ್ದೆಲ್ಲ ಉಂಟು. ನಿಜವಾಗಿ ಅದು ಹೊಡೆದ್ರೆ ಏನು ಪ್ರಯೋಜನ? 2 ಕೆಜಿಯಿಂದ 4 ಕೆಜಿವರೆಗೆ ಹುರುಳಿ ಕೊಡ್ತೇವೆ. ಈ ಕಂಬಳ ಅಂತ ಹೇಳುವಂಥದ್ದು ಯಕ್ಷಗಾನ ಕಂಬಳ ಇದೆಲ್ಲ ಒಂದು ಜಾನಪದ ಕಲೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಕಂಬಳ ಅಂತ ಹೇಳುವಂಥದ್ದು ಇದು ಭಾಳಷ್ಟು ನೂರಾರು ವರ್ಷಗಳ ಹಿಂದಿನಿಂದ ಬಂದಂಥದ್ದು. ರಾಜಮನೆತನದವರು ಕೂಡ ಇದಕ್ಕೆ ಒಂದು ರೀತಿಯ ಆಶ್ರಯ ಕೊಡ್ತಾಯಿದ್ರು ಕಂಬಳ ಅವರ ಮುಖಾಂತರ. ಆ ನಂತರ ಅದು ಸ್ವಲ್ಪ ಸಮಯ ಆದ ನಂತರ ರಾಜಮನೆತನ ಹೋದಮೇಲೆ ಕೆಲವು ದೊಡ್ಡ ದೊಡ್ಡ ಗುತ್ತಿನವರ ಮನೆ, ಹೀಗೆ ಎಲ್ಲ ಜಾತಿಯವರಿದ್ದಾರೆ. ಅಲ್ಲಿ ಬಂಟ ಕುಟುಂಬ ಇದೆ, ಜೈನರ ಕುಟುಂಬ ಇದೆ, ಬ್ರಾಹ್ಮಣರಿದ್ದಾರೆ. ಹೀಗೆ ದೊಡ್ಡ ದೊಡ್ಡ ಮನೆತನದವರಿಗೆ, ಪ್ರತಿ ಮನೆತನದವರಿಗೆ ಒಂದು ಕಂಬಳ ಗದ್ದೆ ಅಂತ ಇಡ್ತಾ ಇದ್ದರು. ಅದು ಯಾವಾಗ ಕಾಲಕಾಲ ನಂತರ ಪಾಲಾಗಿ ಬರುವಾಗಲೂ ಕೂಡ ಕಂಬಳ ಗದ್ದೆ ಅಂತ ಹೇಳುವಂಥದ್ದು ಅಥವಾ ಅದರ ಜವಾಬ್ದಾರಿ ಯಾರಿಗಾದರೂ ಒಬ್ಬರಿಗೆ ಕೊಡ್ತಾ ಇದ್ದರು. ಇದು ಏನಂತ ಹೇಳಿದರೆ ಈ ನಮ್ಮ ಈ ಖಾತಿ ಬೆಳೆ ಅಂತ ಹೇಳುವಂಥದ್ದು ಕಟಾವಾದ ನಂತರ, ಸಾಧಾರಣ ನವಂಬರ್ ತಿಂಗಳಿಗೆ ಖಾತಿ ಬೆಳೆ ಕಟಾವಾದಾಗ ಎರಡನೇ ಬೆಳೆ ಸುಗ್ಗಿ ಅಂತ ಮಾಡ್ತೇವೆ. ಅದು ಒಂದು ತಿಂಗಳು ಗ್ಯಾಪ್ ಇರ್ತದೆ ಅಲ್ಲಿ. ಆ ಸಂದರ್ಭದಲ್ಲಿ ಒಂದು ಬೆಳೆ ಕೊಯ್ದು ಒಳಗಾಕಿದ ಒಂದು ಸಂತೋಷ, ಅದರ ಜೊತೆಗೆ ಎಲ್ಲ ರೈತರಿಗೆಲ್ಲ ಇದೊಂದು ನಾವು ಸಾಕಿದ ಕೋಣಗಳನ್ನು ಪುನಃ ಒಂದು ಅದನ್ನು ಓಡಿಸಿ ಅದೊಂದು ಆಗಿನ ಕಾಲದಲ್ಲಿ ಅದು ಮನೋರಂಜನೆ ಆಗಿತ್ತು ಅದರಲ್ಲಿ. ಇನ್ನು ಕೆಲವು ಏನಂತೇಳಿ ಹೇಳಿದರೆ ಕೆಲವು ಸಂಪ್ರದಾಯ ಅಂದರೆ ಎಷ್ಟೋ ವರ್ಷಗಳಿಂದ ಆ ಕಂಬಳ ಆಗಬೇಕಾದ್ರೆ ನಾಗಾರಾಧನೆ ಆಗಬೇಕು, ಭೂತಾರಾಧನೆ ಆಗಬೇಕು ಅಂತೇಳೋ ಸಂಪ್ರದಾಯ ಎಷ್ಟೋ ಕಡೆಯಲ್ಲಿತ್ತು. ಕಂಬಳ ಮಾಡಿಯೇ ನೀವು ಮುಂದಿನ ಸಾಗುವಳಿಗೆ ಮಾಡಬೇಕು ಅನ್ನುವಂಥದ್ದು ಒಂದು ಇತ್ತು. ಜೊತೆಗೆ ಮನೋರಂಜನೆ ಹೌದು. ಈಗ ಆ ಕಾಲದಲ್ಲಿ ಯಾವುದೇ ಮನೋರಂಜನೆ ಇರಲಿಲ್ಲ. ಈ ಕಂಬಳ ಅಂತ ಹೇಳುವಂಥದ್ದು ಯಕ್ಷಗಾನ ಕಂಬಳ ಇದೆಲ್ಲ ಒಂದು ಜಾನಪದ ಕಲೆ. ಮುಖ್ಯವಾಗಿ ಈ ರೈತರೆಲ್ಲ ಒಂದು ಒಟ್ಟಾಗಲಿಕ್ಕೆ ಒಂದು ಅವಕಾಶ. ಆಗ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಈ ಸಣ್ಣ ಸಣ್ಣ ಕಂಬಳ ಗದ್ದೆ ಅಂತೇಳಿ ಹೇಳಿ ಇರ್ತಿತ್ತು. ಆ ಗದ್ದೆಯಲ್ಲಿ ಬಂದು ಕಂಬಳವನ್ನು ಓಡಿಸುವಂಥದ್ದು. ಜೊತೆಗೆ ಆ ಸಂದರ್ಭದಲ್ಲಿ ಕೋಣಗಳನ್ನು ಕೂಡ ಆಗ ಕಂಬಳ ಹತ್ತಿರ ಬರ್ತದೆ ಅಂತ ಹೇಳುವಾಗ, ಯಾಕಂದರೆ ನಮ್ಮ ಸಾಗುವಳಿ ಮುಗಿದು ಕೋಣಗಳನ್ನೆಲ್ಲ ಒಳಕಟ್ಟಿರ್ತೇವೆ, ಕಂಬಳ ಹತ್ತಿರ ಬರ್ತೇವೆ ಅಂತ ಹೇಳುವಾಗ ಕೋಣಗಳನ್ನು ಕೂಡ ಅದಕ್ಕೆ ಜಾಸ್ತಿ ತಿಂಡಿಯೆಲ್ಲ ಹಾಕಿ ಅದನ್ನು ಸಾಕುವಂಥದ್ದು, ಆ ರೀತಿಯ ಒಂದು ಇದು ಇಂಟೆನ್ಷನ್ ಉದ್ದೇಶ ಇರಲೂಬಹುದೇನು ಗೊತ್ತಿಲ್ಲ. ಅಂತೂ ಒಂದು ಮುಖ್ಯವಾಗಿ ಮನೋರಂಜನೆ, ಜೊತೆಗೆ ಈ ನಾಗಾರಾಧನೆ ಭೂತಾರಾಧನೆಗೆ ಅವಕಾಶ ಜಾಸ್ತಿ ಇದೆ. ಯಾಕಂದರೆ ಕಂಬಳ ಮನೆಯವರು ಕಂಬಳ ಮಾಡೋದಿದ್ದರೆ ಅದರಲ್ಲಿ ತುಂಬ ಸಂಪ್ರದಾಯ ಇದೆ. ಅಲ್ಲಿ ಒಬ್ಬರು ಪಟ್ಟದವರು ಅಂತ ಇರ್ತಾರೆ. ಆ ಪಟ್ಟದವರು ಕಂಬಳಕ್ಕೆ ದಿನ ಅಂತ ಇಡ್ತಾರೆ. ಒಂದು ಸಂಕ್ರಮಣದ ದಿವಸ ಅದು ದೇವರಲ್ಲಿ ಪ್ರಸಾದ ತೆಗೆದು ದಿನ ಇಡುವಂಥದ್ದು. ಆ ದಿನ ಇಟ್ಟ ಮೇಲೆ ಅವರು ಭಾಳ ಶುದ್ಧಾಚಾರದಲ್ಲಿ ಇರಬೇಕಾಗ್ತದೆ. ಆ ಪಟ್ಟದ ಹೆಗ್ಡೆ ಅಂತ ಹೇಳೋರು ಈ ಹಿಂದೆ ಎಲ್ಲಿಯವರಿಗೆ ಅಂತ ಹೇಳಿದರೆ ಆ ಪಟ್ಟದ ಗದ್ದೆ ಹತ್ತಿರ ಸ್ವಲ್ಪ ಈ ಹೆಂಗಸರು ಈ ಅವರು ಋತುವಾದ ಹೆಂಗಸರಲ್ಲಿ ಹತ್ತಿರ ಬರಲಿಕ್ಕಿಲ್ಲ, ಮತ್ತು ಭಾಳಷ್ಟು ಶುದ್ಧಾಚಾರದಲ್ಲಿ ಅವರು ಇರಬೇಕು ಯಾರು ಪಟ್ಟದ ಹೆಗ್ಡೆ ಕಂಬಳ ಮುಗಿಯೋ ತನಕ. ಅಂತೂ ಕಂಬಳ ಆಗ್ತದೆ. ಹಾಗೆ ಇದು ಬರ್ತಾ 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 ಈ ಕಂಬಳ ಆಗುವಂಥ ಸಂಖ್ಯೆ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಕಡಿಮೆ ಆಗ್ತದೆ ಅಂತ ಹೇಳಿದರೆ ಈ ಸಂಪ್ರದಾಯ ಪ್ರಕಾರ ಈ ಭೂಮಸುದೆ ಕಾನೂನು ಎಲ್ಲ ಬಂದ ಮೇಲೆ ಈಗ ಗೇಣಿಗೆ ಕೊಟ್ಟ ಗದ್ದೆ ಕಂಬಳ ಗದ್ದೆಯನ್ನು ಕೆಲವರು ಮನೆಯವರು ಗೇಣಿ ಕೊಡ್ತಿದ್ರು. ಆ ಗದ್ದೆ ಡಿಕ್ಲರೇಷನಲ್ಲಿ ಹೋಗುವಂಥದ್ದು ಇನ್ನೊಂದು ಮತ್ತೊಂದೆಲ್ಲ ಆಗಿ, ಮತ್ತು ಮೊದಲು ಎಲ್ರಿಗೊಂದು ಚಾಕರಿ ಅಂತ ಹೇಳ್ತಾಯಿದ್ರು. ಕಂಬಳ ಮಾಡಬೇಕಾದ್ರೆ ಇಂಥ ಕೆಲಸ ಇಂಥವನಿಗೆ, ಇಂಥ ಕೆಲಸ ಇಂಥವನಿಗೆ, ಇಂಥ ಕೆಲಸ ಇಂಥವನಿಗೆ, ಅವರು ಸಂತೋಷದಿಂದ ಬಂದು ಅದನ್ನು ಮಾಡಿ ಹೋಗ್ತಾಯಿದ್ರು. ಆದರೆ ಕಾಲಕ್ರಮೇಣ ಏನಾಯ್ತು ಅಂತ ಹೇಳಿದರೆ ಅವರೇ ಭೂಮಾಲೀಕರಾದಾಗ ಕೆಲವು ಒಂಥರ ಭಿನ್ನಾಭಿಪ್ರಾಯವೂ ಸ್ವಲ್ಪ ಬರಲಿಕ್ಕೆ ಶುರುವಾಯಿತು. ಅಲ್ಲಿ ಭಿನ್ನಾಭಿಪ್ರಾಯ ಬಂದು ಆ ಒಂದು ಮಾಮೂಲಿ ಚಾಕರಿ ಅಂತ ಏನು ಮಾಡ್ತಿದ್ರು ಅದನ್ನು ಕೆಲವರು ಬರುವಂಥದ್ದು ಕಡಿಮೆ ಮಾಡಿದಾಗ ಕಂಬಳ ಮಾಡುವಂಥದ್ದೊಂದು ಕಷ್ಟವೂ ಬಂತು. ಮತ್ತು ಆ ಸಂದರ್ಭದಲ್ಲಿ ಅನೇಕ ಮನೆಯಲ್ಲಿದ್ದ ಯುವಕರೆಲ್ಲ ಊರು ಬಿಟ್ಟು ಹೋದರು. ಹೋದಾಗ ಇಲ್ಲಿ ಯಾರು ಮಾಡುವುದು ಅಂತ ಹೇಳುವಂಥ ಸಂದರ್ಭ ಬಂದಿತ್ತು. ಆದರೆ ದೊಡ್ಡ ದೊಡ್ಡ ಕೆಲವು ಮನೆತನದವರು ಸಂಪ್ರದಾಯ, ನಮ್ಮ ಉದಾಹರಣೆಗೆ ನಮ್ಮ ಬಡಗು ದಿಕ್ಕಿನಲ್ಲಿ ಹೇಳೋದಿದ್ದರೆ ಈ ಎಡತಾಡಿ ಕಂಬಳಗದ್ದೆಯವರು, ವಂಡಾರು ಕಂಬಳಗದ್ದೆಯವರು, ಹಾಗೆ ಅಲ್ಲಿ ಬೈಂದೂರಿನಲ್ಲಿ ತಗ್ಗರ್ಸೆ ಕಂಬಳ, ಹಾಗೆ ಅನೇಕ ಕಂಬಳ, ತಲ್ಲೂರು ಕಂಬಳ, ಕೆಲವರೆಲ್ಲ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅವರು ಅನುಕೂಲ ಇದ್ದರು. ಅವರು ಬೇರೆ ಜನ ಹಾಕಿ ಈ ಕಂಬಳವನ್ನು ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗಿದ್ದಾರೆ.
ಎಷ್ಟೋ ಜನ ಕೈದು ಮಾಡಿದವರಿಗೆ ಪುನಃ ಅವರ ಮನೆಯಲ್ಲಿ ಏನಾದರೂ ಒಂದು ಒಳ್ಳೆಯ ಕಾರ್ಯಕ್ರಮ ಆದಾಗ, ಏನಾದರೂ ಅನಾಹುತ ಆದಾಗ ಆ ಬಗ್ಗೆ ನಮ್ಮಲ್ಲಿ ವಾಡಿಕೆ ಅಂತ ಒಂದು ದರ್ಶನ ಮಾಡಿ ಕೇಳುವಂಥದ್ದು, ಭಟ್ರ ಹತ್ರ ಕೇಳುವಂಥದ್ದು ಇರ್ತದೆ. ಆಗ ಆ ಕಂಬಳ ನಿಲ್ಲಿಸೋದು ದೋಷ ಅಂತ ಹೇಳುವಂಥದ್ದು ಕೂಡ ಬಂದು ಈಗ ಪುನಃ ಅದನ್ನು ಅಂದರೆ ಆ ಕಾಲದಲ್ಲಿ ಹೋದ ಯುವಕರೆಲ್ಲ ಈಗ ಸ್ವಲ್ಪ ಬಲಿಷ್ಠರಾಗಿದ್ದಾರೆ, ಊರು ಬಿಟ್ಟು ಹೋದವರು ಅವರೆಲ್ಲರ ಸೇರಿಕೊಂಡೀಗ ನಾವು ಕೂಡ ಯಾರಿಗೆ ಕಮ್ಮಿ ಅಲ್ಲ, ನಮ್ಮ ಮನೆಯಲ್ಲಿ ಕೂಡ ಕಂಬಳ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಸಂಪಾದನೆ ಮಾಡಿದ ಹಣವನ್ನು ಇಲ್ಲಿ ತಂದು ಹಾಕಿ ಈಗ ಇತ್ತೀಚೆಗೆ ಒಂದು 10 ವರ್ಷದಿಂದ ಕಂಬಳ ಭಾಳ ವಿಜೃಂಭಣೆಯಲ್ಲಿ ಆಗ್ತಾ ಉಂಟು. ಆದರೆ ಇದೇ ಪ್ರಕಾರ ಈ ನಮ್ಮಲ್ಲಿ ಬಡಗು ದಿಕ್ಕಿನಲ್ಲಿ ಈಗಲೂ ಅದೇ ಸಂಪ್ರದಾಯ. ಅಂದರೆ ಅಲ್ಲಿ ಕಾಂಪಿಟೀಷನ್ ಅಂತ ಮಾಡ್ತಾರೆ, ಅದು ಕಾಂಪಿಟೀಷನ್ಗಿಂತ ಇಲ್ಲಿ ಮುಖ್ಯ ಆ ಕೋಣಗಳು ಸೇರುವಂಥದ್ದು ಓಡುವಂಥದ್ದು ಭಾಳ ಸಂತೋಷ. ಯಾಕಂದರೆ ಜನರ ಒಂದು ಅವರ ಒಂದು ಮಾನಸಿಕ ಪರಿಸ್ಥಿತಿ ಏನಂತ ಹೇಳಿದರೆ ಒಂದು ಕೋಣ ಎಷ್ಟೇ ಓಡಲಿ ಓಡಲಿಕ್ಕೆ ಅದು ಚಂದ ಕಾಣ್ತದೆ. ಆದರೆ ಕೆಲವು ಈಗ ಉದಾಹರಣೆಗೆ ನಮ್ಮಲ್ಲಿ ಹಂದೇರ ಮನೆ ಕೋಣ, ಆ ಕೋಣ ಬರುವವರೆಗೆ ಬಂದು ಅದು ಹೋಗುವವರೆಗೆ ಜನ ನಿಲ್ತಾರೆ, ಅದು ಬೇಕಾದ್ರೆ ನಡ್ಕೊಂಡು ಹೋಗಲಿ, ಆದರೆ ಅದೊಂದು ಹಂದೇರ ಮನೆ ಕೋಣ ಇಳಿಯೋದೊಂದು ನೋಡಿ ಹೋಗಬೇಕು ಅಂತ ಹೇಳುವಂಥದ್ದು ಒಂದು ಆಗೋಯ್ತು ಆಗೋಯ್ತು. ಹೌದಪ್ಪ, ಈಗ ಈಗ ನೋಡಿ ಕಾಲು ಎತ್ತಲಿಕ್ಕೆ ಅವ್ರಿಗೆ ಕಷ್ಟ ಆದರೂ ಕೆಲವರು ಭಾಳ ಇಳಿ ವಯಸ್ಸಿನಲ್ಲಿ ವೇಷ ಮಾಡ್ತಾರೆ, ಆದರೆ ಅವರದ್ದು ನೋಡದೆ ಹೋಗುವುದಿಲ್ಲ. ಹಾಗೆ ಇಲ್ಲಿ ಸಹ ಹಾಗೆ ಇಲ್ಲಿ ಇಲ್ಲಿ ಒಂದು 2-3 ಕಂಬಳಕ್ಕೆ ನಮ್ಮ ಕೋಟದ ಒಂದು ಹಂದೇರ ಮನೆ ಅಂತ ಬ್ರಾಹ್ಮಣರದ್ದು ಭಾಳ ಫೇಮಸ್. ಆದರೆ ನಿಜವಾಗಿ ಈಗ ಅವರು ಕೋಣ ಅಲ್ಲಿ ಕಟ್ಟೋ ಪರಿಸ್ಥಿತಿಯಲ್ಲೇ ಇಲ್ಲ, ಯಾಕಂದರೆ ಮನೆಯಲ್ಲಿ ಯಾರೂ ಜನ ಇಲ್ಲ, ಇದ್ದಂಥ ಭೂಮಿಯೆಲ್ಲ ಹೊರಗೆ ಹೋಗಿದೆ. ಆ ಕಾಲದಲ್ಲಿ ಒಂದಿತ್ತು ಮಾತ್ರ, ಅವರು ಕೋಣ ಬರುವಾಗಲೇ ಅದು ಏನು ಮಾಡದಿದ್ರು ಕೂಡ ಒಂದು 100 ಜನ ಅದನ್ನು ಹಿಡ್ಕೊಂಡು ಬರಲಿಕ್ಕೆ ಉದ್ದ ಹಗ್ಗ ಹಾಕಿ ಆಚೆಯಿಂದ ಒಂದು 50 ಜನ ಈತೆಯಿಂದ 50 ಜನ ಅದು ಅದು ಒಂದು ಅವ್ರಿಗೆ ಕೂಡ ಗೌರವ. ಹಂದೇರ ಮನೆ ಕೋಣ ಅಂತೇಳಿದ್ರೆ ಅಷ್ಟು ಅಂದರೆ ಹಂದೇರ ಮನೆಗೆ ಅಷ್ಟು ಜನ ಒಕ್ಕಲುಗಳು ಕೂಡ ಇದ್ದರು ಅಂತ ಹೇಳುವಂಥದ್ದು ಅಲ್ಲಿ ತೋರ್ಪಡಿಸ್ತದೆ. ಆಗ ಈಗ ಮೊದಲಿನ ಕಾಲದಲ್ಲಿ ಹೇಗಿತ್ತು ಅಂತೇಳಿ ಹೇಳಿದೆ, ಒಂದು ದೊಡ್ಡ ಇಂಥವ್ರ ಒಕ್ಕಲು ಅಂತೇಳಿ ಹೇಳಿದರೆ ಅವನಿಗೊಂದು ಪ್ರೊಟೆಕ್ಷನ್, ಶಹ್ ಅವನ ಸುದ್ದಿ ಹೋಗಬಾರ್ದು, ಯಾಕಂದರೆ ಅವನ ಸುದ್ದಿ ಹೋದರೆ ಅವನ ದನಿ ಬರ್ತಾರೆ ಅಂತೇಳುವಂಥದ್ದು ಒಂದಿರ್ತದೆ. ಈಗ ಆ ಕಾಲ ಎಲ್ಲ ಹೋಗಿದೆ. ಅಂತೂ ಈಗ ಕಂಬಳ ಭಾಳ ವಿಜೃಂಭಣೆಯಲ್ಲಿ ಈಗ ಆಗ್ತಾ ಉಂಟು. ಈ ಕ್ರಮೇಣ ನಮ್ಮ ತೆಂಕು ದಿಕ್ಕಿನವರು ಏನು ಮಾಡಿದ್ರು ಅಂತೇಳಿ ಹೇಳಿದರೆ ಈ ಈ ಕೋಣ ಈ ಒಂದು ನಮ್ಮ ಉಡುಪಿ ತಾಲೂಕು ಅಂದರೆ ಕಲ್ಯಾಣಪುರದಿಂದ ನಮ್ಮ ಬೈಂದೂರು ತನಕ ಅದು ಬಡಗು ದಿಕ್ಕು ಅಂತ ಹೇಳುವಂಥದ್ದು. ನಿಮ್ಮ ಸಿದ್ದಾಪುರದೆಲ್ಲ ಬಂತು. ನಾವು ಏನು ಈಗ ನಾರ್ತ್ ಕೇನರ್ ಅಂತ ಹೇಳೋದು ನಾವು ಆಚೆ, ಆದರೆ ನಮಗೆ ಅಂದರೆ ಕಲ್ಯಾಣಪುರ ಹೊಳೆಯಿಂದ ಆಚೆಗೆ ತುಳು ಮಾತನಾಡೋರು ಮೊದಲು, ಕಲ್ಯಾಣಪುರ ಹೊಳೆಯಿಂದ ಈಚೆಗೆ ಬೈಂದೂರು ತನಕ ಕನ್ನಡ ಮಾತಾಡೋರು. ಈಗ ಎಲ್ಲರೂ ತುಳು ಮಾತಾಡ್ತಾರೆ ಅದು ಬೇರೆ ಅದರಲ್ಲಿ, ಆದರೆ ತೆಂಕು ದಿಕ್ಕು ಅಂತ ಹೇಳುವಂಥದ್ದು ನಾವು ಆಚೆಯವ್ರಿಗೆ, ಅವರೆಲ್ಲ ತುಳು ಮಾತನಾಡೋರು, ಇದು ಬಡಗು ದಿಕ್ಕಿನವ್ರು ನಾವು. ಹೀಗೆ ಅಲ್ಲಿ ತೆಂಕು ದಿಕ್ಕಿನಲ್ಲಿ ಈ ಕಂಬಳ ಇದು ಮಾಡಿದ್ರೆ ಅಂತ ಹೇಳಿದೆ. ಅಲ್ಲಿ ಸಾಂಪ್ರದಾಯ ಕಂಬಳಕ್ಕಿಂತ ಇತ್ತು, ಆದರೆ ಅದೆಲ್ಲ ಕೆಲವು ಸ್ವಲ್ಪ ಅಲ್ಲಿಗೆ ಅದು ನಶಿಸಿ ಹೋಗುವಾಗ ಒಂದು ಹೊಸ ರೀತಿಯ ಆಧುನಿಕ ಕಂಬಳ ಮಾಡಬೇಕಂತೇಳಿ ಕೆಲವರು ಅಲ್ಲಿ ಮೊದಲೊಬ್ಬರು ಬಜಗೋಳಿಯಲ್ಲಿ ಒಬ್ಬರು ಗುಣಪಾಲ್ ಕಡಂಬ ಅಂತ ಇದ್ದರು, ಅವರೀಗ ಇಲ್ಲ ತೀರ್ಕೊಂಡಿದ್ದಾರೆ. ಅವರು ಸ್ವಂತ ಜಾಗದಲ್ಲಿ ಈ ಒಂದು 20 ಫೀಟ್ ಅಗಲ ಒಂದು 130 ಮೀಟರ್ ಉದ್ದದ ಒಂದು ಟ್ರ್ಯಾಕ್, ಅದು 2 ಟ್ರ್ಯಾಕ್ ಆಗ್ತದೆ ಅಂದರೆ 20 ಫೀಟ್ ಈಚೆ 20 ಫೀಟ್ ಈಚೆ, ಮಧ್ಯೆ ಒಂದು ಗೋಡೆ ಹಾಕಿ ಅಲ್ಲಿ ಒಂದು 120-140 ಮೀಟ್ರವರೆಗೆ ಒಂದು ಟ್ರ್ಯಾಕ್ ಮಾಡಿ ಅದಕ್ಕೆ ಹೊಯ್ಗೆಯಲ್ಲಿ ಹಾಕ್ತಾರೆ ಮಣ್ಣಿಗೆ, ಕೋಣಕ್ಕೆ ಕಾಲಿಗೆ ಪೆಟ್ಟಾಗಬಾರ್ದಂತೇಳಿ. ಅಲ್ಲಿಂದ ಅದನ್ನು 2 ಒಟ್ಟಿಗೆ ಜೊತೆಯಾಗಿ ಬಿಡುವಂಥದ್ದು, ಬಿಟ್ಟು ಇಲ್ಲಿ ಯಾವುದು ಮೇಲೆ ಫಸ್ಟ್ ಬರ್ತದೋ ಅದು ಫಸ್ಟ್ ಅಂತ ಡಿಕ್ಲೇರ್ ಆಗ್ತದೆ. ಆ ರೀತಿ ಹಾಗೆ ಅದು ಅಂದರೆ ಈಗ 50 ಜೊತೆ ಇದ್ದರೆ 25 ಜೊತೆಗೆ ಒಂದು ಜೋಡಿ ಆಗ್ತದೆ, ಆಮೇಲೆ ಅದನ್ನು ಪುನಃ 12 ಜೊತೆ ಹೀಗೆ ಕಡಿಮೆ ಆಗ್ತದೆ, ಲಾಸ್ಟಿಗೆ ಒಂದು ಆ ಕಡೆಯಿಂದ ಒಂದು ಈ ಕಡೆಯಿಂದ ಒಂದು ಫೈನಲಿಗೆ ಬರ್ತದೆ, ಫಸ್ಟ್ ಸೆಕೆಂಡ್ ಆಗ್ತದೆ. ಅದರಲ್ಲಿ ನಂತರ ಏನು ಶುರು ಮಾಡಿದೆ ಅಂತೇಳಿದ್ರೆ ವಿಭಾಗ ಅಂತ ಮಾಡಿದರು, ಅಂದರೆ ನೇಗಿಲು ವಿಭಾಗ ಅಂತ ಒಂದು ವಿಭಾಗ ಇರ್ತದೆ, ಹಾಗೆ ಹಗ್ಗ ವಿಭಾಗ ಅಂತ ಒಂದು ಇರ್ತದೆ, ಇನ್ನೊಂದು ಅಡ್ಡ ಹಲಿಗೆ ಅಂತ ಒಂದು ವಿಭಾಗ ಇರ್ತದೆ, ಇನ್ನೊಂದು ಕನ ಹಲಿಗೆ ಅಂತ ಇರ್ತದೆ. ಕನ ಹಲಿಗೆ ಅಂತೇಳಿದ್ರೆ ನಮ್ಮ ಬಡವು ದಿಕ್ಕಿನಲ್ಲಿ ಅದಕ್ಕೆ ಗೋರಿ ಕೋಣಗಳು ಅಂತ ಹೇಳ್ತಾರೆ, ಅಂದರೆ ಅಲ್ಲಿ ಕನ ಹಲಿಗೆ ಅಂತ ಹೇಳುವಂಥದ್ದು, ಇಲ್ಲಿ ಗೋರಿ ಅಂತ ಹೇಳುವಂಥದ್ದು. ಗೋರಿ ಅಂತ ಹೇಳಿದರೆ ಈ ಫೋಟೋದಲ್ಲಿ ಇದು ಕನ ಹಲಿಗೆ, ಇದು ಕನ ಹಲಿಗೆ, ಅಲ್ಲಿ ಕೆಳಗೆ ಒಂದು ಸಣ್ಣದೊಂದು ಇದು ಹಾಗೆ ಇರ್ತದೆ, ಅದು ಈ ಕೋಣ ಓಡೋ ಸ್ಪೀಡಿಗೆ ಅದಕ್ಕೆ ನೀರು ಹೊಡೆದು ಅಲ್ಲಿ ಮೇಲೆ ಫ್ಲ್ಯಾಗ್ ಕಟ್ಟಿರ್ತಾರೆ,
ಈಗ 120 meter ಇದ್ದರೆ ಒಂದು 40 meter ಮತ್ತೊಂದು 80 meter ಮತ್ತೊಂದು 90 ಹೀಗೆ ಒಂದು ಇದು ಮಾಡಿ ಮೂರು ಫ್ಲ್ಯಾಗ್ ನಿಶಾನೆ ಕಟ್ಟಿರ್ತಾರೆ. ಅದು ನೀರು ಕೋಣ ಓಡೋ ಸ್ಪೀಡಿಗೆ ಅದಕ್ಕೆ ನೀರು ತಾಗಬೇಕು. ನೀರು ತಾಗಿದರೆ ಮಾತ್ರ ಅದಕ್ಕೆ ಬಹುಮಾನ. ಒಂದೇ ಹಿಂದೆ ಅಥವಾ ಮುಂದೆ ಎಷ್ಟೇ ಮೇಲೆ ಹೋದರೂ ಬಹುಮಾನ ಇಲ್ಲ. ಪರ್ಟಿಕ್ಯುಲರ್ ಆ ಪಾಯಿಂಟಿಗೆ ತಾಗಿದರೆ ಮಾತ್ರ ಬಹುಮಾನ. ಎಲ್ಲಿದ್ರೆ ಬಹುಮಾನ ಬರೋದಿಲ್ಲ, ಹಿಂದೆ ಹೋಗಲಿ ಮುಂದೆ ಹೋಗಲಿ. ಅದಕ್ಕೆ ಕೋಣವೂ ಒಳ್ಳೇದು ಬೇಕು, ಕೋಣ ಓಡಿಸೋನು ಒಳ್ಳೆ ಎಕ್ಸ್ಪರ್ಟ್ ಇರಬೇಕು. ಯಾಕಂದರೆ ಅವನು ಅಲ್ಲಿ ಹೋಗುವಾಗ ಅದಕ್ಕೇನಾದರೂ ಒಂದು ಪೆಟ್ಟು ಹೊಡೆದು ಅಥವಾ ಅದಕ್ಕೇನಾದರೂ ಒಂದು ಜರ್ಕ್ ಹಾಗೆ ಕೊಟ್ಟಾಗ ಆ ನೀರಲ್ಲಿಗೆ ಹಾರ್ತದೆ. ಮತ್ತು ಇನ್ನೊಂದು, ಅವರು ಮೂರು ಜನರಿಗೂ ಓಡಿಸುವವನಿಗೂ ಕೋಣಗಳಿಗೂ ಕೋಣದ ದನಿಗೂ ಸ್ವಲ್ಪ ನಶೀಪು ಒಳ್ಳೇದಬೇಕು. ಯಾಕಂದರೆ ಬೇರೆ ಕಡೆ ನೀರು ಹಾರಿದರೆ ಪ್ರಯೋಜನ ಇಲ್ಲ. ಹಣೆವರನ್ನು ಕರೆಕ್ಟ್ ಇರಬೇಕು ಅಂತ ನನ್ನ ಭಾವನೆ ಇದು ಅದರಲ್ಲಿ. ಯಾಕಂದರೆ ನಾವು ಹಿಂದೆ ಮುಂದೆ ಎಲ್ಲಿ ನೀರು ಹಾರಿದರೂ ಏನು ಪ್ರಯೋಜನ ಆಗ್ತದೆ. ಹಾಗೆ ಆ ರೀತಿಯಲ್ಲಿ ಅದು ತೆಂಕು ದಿಕ್ಕಿನಲ್ಲಿ ಈ ಜೋಡುಕೆರೆ ಕಂಬಳ ಅಂತ ಪ್ರಾರಂಭ ಆಯಿತು. ಜೋಡುಕೆರೆ ಕಂಬಳ ಆದಮೇಲೆ ಅದಕ್ಕೆ ಜನ ತುಂಬ ಆಕರ್ಷಣೆ ಶುರುವಾಯಿತು. ಅಲ್ಲಿ ಮೊದಲು ಒಂದು 60-70 ಜೊತೆ ಇತ್ತು, ಈಗ 120, 180, 180 ಜೊತೆಯಾಗಿ ಒಂದು ಶನಿವಾರ ಬೆಳಿಗ್ಗೆ ಕಂಬಳ ಶುರುವಾದರೆ ಶನಿವಾರ ರಾತ್ರಿ ಇಡೀ ಫುಲ್ ಫ್ಲಡ್ ಲೈಟ್ ಹಾಕ್ತಾರೆ. ರಾತ್ರಿ ಇಡೀ ಆಗಿ ಆದಿತ್ಯವಾರ ಒಂದು 4 ಗಂಟೆವರೆಗೂ ಕಂಬಳ ಆಗುವಂಥ ಒಂದು ಪರಿಸ್ಥಿತಿ ಈಗ ಬಂದು ಮುಟ್ಟಿದೆ ಅದರಲ್ಲಿ. ಅದು ಅದರ ಇದು ನೀವು ನೋಡಿದರೆ ನಿಮಗೆ ಗೊತ್ತಾಗ್ಬೋದು, ಬಿಟ್ಟರೆ ನನಗೆ ಬಾಯಲ್ಲಿ ಹೇಳಿದರೆ ಅದು ಸರಿಯಾಗೋದಿಲ್ಲ. ಆದರೆ ಇದರಲ್ಲಿ ಏನಾಯ್ತು ಅಂತೇಳಿ ಹೇಳಿದರೆ, ನೀವು ಆಗ ನನ್ನ ತುಂಬ ಪ್ರಶ್ನೆ ಕೇಳಿದೆ ಕಂಬಳ ನಿಲ್ಲಬೇಕು, ಅದು ಏನಾಯ್ತು ಅಂತ ಹೇಳಿದರೆ, ಈ ಪ್ರಾಣಿ ದಯಾ ಸಂಘದವರು ಈ ಕೋಣ ಓಡುವ ಪ್ರಾಣಿ ಅಲ್ಲ ಕೋಣ, ಮತ್ತು ಅದನ್ನು ಮನೋರಂಜನೆಗೆ ನೀವು ಅದನ್ನು ಉಪಯೋಗಿಸಬಾರ್ದು, ಅದನ್ನು ನೀವು ಫೋರ್ಸ್ ಮಾಡಿ ಪೆಟ್ಟು ಹೊಡೆದು ಅದನ್ನು ಓಡಿಸ್ತೀರಿ ಅಂಥೇಳಿ ಒಂದು ಅವರೊಂದು ಕೋರ್ಟ್ನಲ್ಲಿ ಅವರದ್ದೊಂದು ವಾದ ಮಂಡನೆ ಮಾಡಿದೆ ಅದರಲ್ಲಿ. ಆ ದೆಸೆಯಲ್ಲಿ ಏನಾಯ್ತು ಅಂದರೆ ಅಲ್ಲಿ ಕೋರ್ಟಲ್ಲಿ ಅವರಿಗೆ ಅದು ಓಡೋ ಪ್ರಾಣಿ ಅಲ್ಲ ಅಂತ ಒಂದು ಇದಾಯಿತು. ಒಂದು ನಮಗೆ ಆರ್ಡ್ರ್ ಮಾಡಿದ್ರು. ಆರ್ಡ್ರ್ ಮಾಡಿದಾಗ ನಾವು ಆ ಬಗ್ಗೆ ಭಾಳ ಫೈಟ್ ಮಾಡಿ ಅದಕ್ಕೆ ವೆಟರ್ನರಿ ಯೂನಿವರ್ಸಿಟಿಯವ್ರನ್ನ ಕರೆಸಿ, ಇದು ನಮ್ಮ ಭಾಗದ ಕೋಣಗಳು ಓಡುವಂಥ ಕೋಣಗಳು, ನಮ್ಮ ಕರಾವಳಿ ಭಾಗದ ಕೋಣಗಳು ಓಡುವಂಥ ಕೋಣಗಳು, ಅದು ಓಡ್ತವೆ ಅಂತೇಳಿ ಹೇಳಿ ಅವರಿಗೆ ತೋರಿಸಿ ಇಲ್ಲಿಂದ ಒಂದು ಸರ್ಟಿಫಿಕೇಟ್ ಕೂಡ ನಾವು ಮಾಡಿಸಿದ್ದೇವೆ ಅವರಿಂದ. ಹಾಗೆ ಆಮೇಲೆ ಆದರೂ ಒಪ್ಪಲಿಲ್ಲ, ಮತ್ತೆ ಕರ್ನಾಟಕ ಸರ್ಕಾರದಿಂದ ಒಂದು ಇದನ್ನು ಆರ್ಡಿನೆನ್ಸ್ ಪಾಸ್ ಮಾಡ್ತು. ಇದು ಕಂಬಳ, ಇದೊಂದು ಸಾಂಪ್ರದಾಯಿಕ ಕ್ರೀಡೆ, ಇದರಲ್ಲಿ ಏನು ಹಿಂಸೆ ಇಲ್ಲ ಅಂಥೇಳಿ ಒಂದು ಇದು ಮಾಡಿ ಪಾಸ್ ಮಾಡಿ ಅದು ಕೇಂದ್ರ ಸರ್ಕಾರಕ್ಕೆ ಹೋಗಿ ಕೇಂದ್ರ ಸರ್ಕಾರದಿಂದ ಪ್ರೆಸಿಡೆಂಟ್ ಅದನ್ನು ಸುಗ್ರೀವಾಜ್ಞೆ ಮಾಡಿದರು. ಆ ಪಿರಿಯಡ್ನಲ್ಲಿ ನಾನೇ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷನಾಗಿದ್ದೆ. ಅದಕ್ಕೊಂದು ನಮ್ಮ ಕಂಬಳ ಸಮಿತಿಗೊಂದು ಅಧ್ಯಕ್ಷ ಅಂತ ಇದ್ದಾರೆ, ಅದು ಎಲ್ಲ ಕಮಿಟಿ ಇದೆ, ಅದಕ್ಕೆ ನಾನೇ ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಮುಖ್ಯವಾಗಿ ನಮಗೆ ಪ್ರಥಮವಾಗಿ ಕೇಂದ್ರದಲ್ಲಿ ಸದಾನಂದ ಗೌಡರು ಇದ್ದರು. ಸದಾನಂದ ಗೌಡರು ತುಂಬ ಹೆಲ್ಪ್ ಮಾಡಿದರು. ಇಲ್ಲಿ ಇದ್ದದ್ದು ಕಾಂಗ್ರೆಸ್ ಗೌರ್ಮೆಂಟ್, ಆದರೆ ನಮ್ಮ BJP MLA ತುಂಬ ಜನ ಇದ್ದರು. ಮತ್ತು ಕಾಂಗ್ರೆಸ್ನ ಪರವಾಗಿ ನಮ್ಮ ರಮಾನಂದ ರೈಗಳು ಕೂಡ ಆಗ ಅವರು ಮಂತ್ರಿಗಳಾಗಿದ್ದರು. ಮತ್ತು ಜಯಚಂದ್ರ ಮತ್ತು ರಮಾನಾಥ್ ರೈ ಭಾಳ ಸಪೋರ್ಟ್ ಮಾಡಿದ್ದಾರೆ ಇದಕ್ಕೆ. ಮತ್ತು ಇದರಲ್ಲಿ ಸಭಾಧ್ಯಕ್ಷರಾಗಿ ನಮ್ಮ ಶಂಕರಮೂರ್ತಿಯವರು ಇದ್ದರು. ಹಾಗಾಗಿ ನಮಗೆಲ್ಲ ಕೂಡಲೇ ಆರ್ಡ್ರ್ ಪಾಸ್ ಆಗಿ ಅದು ಕೇಂದ್ರಕ್ಕೆ ಹೋಗಿ ಕೇಂದ್ರದಲ್ಲಿ ಅಲ್ಲಿ ಸುಗ್ರೀವಾಜ್ಞೆ ಆಯಿತು. ಹಾಗಾಗಿ ಕಂಬಳಕ್ಕೆ ಏನೂ ತೊಂದರೆ ಇಲ್ಲ. ಆದರೆ ಅವರು ಇನ್ನೂ ಬಿಡಲಿಲ್ಲ ಅದನ್ನು. ಅವರೀಗ ಸುಪ್ರೀಂ ಕೋರ್ಟ್ನಲ್ಲಿ ವ್ಯಾಜ್ಯ ದಾಖಲು ಮಾಡಿದರೆ ಅದು ಸಂವಿಧಾನ ಪೀಠ ಅಂತ ಇರ್ತದೆ, ಅದರಲ್ಲಿ ಉಂಟು. ಆದರೆ ನಮಗೆ ಅದರಲ್ಲಿ ನಮಗೆ ಧೈರ್ಯ ಹೇಗಂತೇಳಿ ಹೇಳಿದರೆ, ಈ ಮೆಡ್ರಾಸ್ನಲ್ಲಿ ಇಡೀ ಸ್ಟೇಟ್ ಅದಕ್ಕೆ ಉಂಟು ಜಲ್ಲಿಕಟ್ಟಿಗೆ. ನಮಗೆ ಒಂದು ವೀಕ್ ಪಾಯಿಂಟ್ ಅಂದರೆ ನಮ್ಮದು 3 ಜಿಲ್ಲೆಯಲ್ಲಿ ಮಾತ್ರ ಕಂಬಳ ಇರುವಂಥದ್ದು, ಇಡೀ ರಾಜ್ಯದಲ್ಲಿ ಇಲ್ಲ. ಆದರೆ ಜಲ್ಲಿಕಟ್ಟು ಇದೆಲ್ಲ ಒಂದೇ ಇದರಲ್ಲಿ ಇರುವುದರಿಂದ ಜಲ್ಲಿಕಟ್ಟಿನವರು ಪಕ್ಕ ಬಿಡುವುದಿಲ್ಲ ಇದನ್ನು. ಆದ್ದರಿಂದ ನಮಗೊಂದು ಧೈರ್ಯ, ಯಾಕಂದರೆ ಅಲ್ಲಿ ಇಡೀ ರಾಜ್ಯವೇ ಅದಕ್ಕೆ ಸಪೋರ್ಟ್ ಇದೆ. ನಿಜವಾಗಿ ಜಲ್ಲಿಕಟ್ಟು ಮತ್ತು ನಮ್ಮದನ್ನು ಕಂಪೇರ್ ಮಾಡುವಾಗ ನಮ್ಮದು ಏನೂ ಹಿಂಸೆ ಇಲ್ಲ. ಮೊದಲು ಸ್ವಲ್ಪ ಈ ಕೋಣಗಳಿಗೆ ಕೆಲವರೆಲ್ಲ ಹೊಡಿತಿದ್ದರು, ಅದನ್ನು ನಾವು ಕಂಬಳ ಸಮಿತಿಯಲ್ಲಿ ತೀರ್ಮಾನ ತಗೊಂಡು ಹೊಡಿಬಾರ್ದು ಅಂತೇಳಿ ಹೇಳಿ ಮಾಡಿ, ಅದನ್ನು ಓಡಿಸುವಾಗ ಬೇಕಾದರೆ ನಿಮಗೆ ಇದ್ದರೆ ಒಂದು 2-3 ಪೆಟ್ಟು ಹೊಡ್ಕೊಂಡು ಹೋಗಿ ಅಂತೇಳಿ ಮಾಡಿದ್ದೆವು. ಈಗ ಅಲ್ಲಿ ತಂದು ಹೊಡಿಲಿಕ್ಕೆಲ್ಲ ನಾವು ಬಿಡುವುದಿಲ್ಲ. ಮೊದಲು ಸ್ವಲ್ಪ ಹೊಡಿತಿದ್ದರು. ಮತ್ತು ಕೆಲವರು ಎಂತ ಅಂತೇಳಿ ಹೇಳಿದರೆ,
ಮೇಲೆ ಬಂದು ಕೋಣ ಸೋಲ್ತದೆ. ಅವರು ಆ ಸೋತ ಸಿಟ್ಟಿನಲ್ಲಿ ಮೇಲೆ ಹೋಗಿ ಹೊಡೆಯುವಂಥದ್ದೆಲ್ಲ ಉಂಟು. ನಿಜವಾಗಿ ಅದು ಹೊಡೆದ್ರೆ ಏನು ಪ್ರಯೋಜನ ಇಲ್ಲ, ಯಾಕಂದರೆ ನಾವು ಸಣ್ಣದಿರುವಾಗ ಶಾಲೆಯಲ್ಲಿ ಹೋಗುವಾಗ ಅವನಿಗೆ ಹೊಡೆದು ಸರಿ, ಕೋಣ ಕೊಡಿದ್ರು ಸರಿ ಅಂತೇಳಿದರೆ ಇನ್ನು ನೆಕ್ಸ್ಟ್ ರೇಸ್ ಇರುವುದಕ್ಕೆ ಬರುವಾರ, ಆಗ ಅದಕ್ಕೆ ನೆನಪೇ ಇರುವುದಿಲ್ಲ ಕೋಣಗಳಿಗೆ. ಆದರೂ ಕೆಲವರೆಲ್ಲ ಅದನ್ನೆಲ್ಲ ನಾವೀಗ ನಿಲ್ಲಿಸಿದ್ದೇವೆ. ಮತ್ತು ಓಡುವಾಗ ಕೆಲವು ಸರಿ ಏನಂತ ಒಂದು ಕೋಣ ಸ್ವಲ್ಪ ಹಿಂದೆ ಬಿದ್ದರೆ ಒಂದು ಪೆಟ್ಟು ಹೊಡೆದಾಗ ಸ್ವಲ್ಪ ಜೋರಾಗ್ತದೆ. ಹಾಗಾಗಿ ಮತ್ತೆ ಅವನಿಗೆ ಅಷ್ಟು ಎಳೆದು ಹೊಡಿಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾವು ಓಡಬೇಕಾದ್ರೆ ಒಂದು ಕೈಯಲ್ಲಿ ಹೊಡಿಲಿಕ್ಕೆ ಅಷ್ಟು ಟೈಟ್ ಪೆಟ್ಟು ಬೀಳಲಿಕ್ಕಿಲ್ಲ. ಆದರೂ ಮೂರ್ನಾಲ್ಕು ಪೆಟ್ಟು ಬೀಳ್ತದೆ ಅದಲ್ಲ ಅಂತೇಳಿ, ಅದು ದೊಡ್ಡ ಹಿಂಸೆ ಆಗಲಿಕ್ಕಿಲ್ಲ. ಮತ್ತೆ ಕೋಣ ಸಾಕುವಂಥದ್ದು ಹೇಗಂತ ಹೇಳಿದರೆ, ನಾವೀಗ ಮರಿಗಳನ್ನು ತಗೊಳ್ತೇವೆ, ಅದನ್ನು ಸಾಕ್ತೇವೆ. ಸಾಕುವಾಗ ನಾವು ಅದಕ್ಕೆ ಹೆಚ್ಚಾಗಿ ಹುರುಳಿಯನ್ನೇ ಕೊಡುವಂಥದ್ದು. ಒಂದು ಕೋಣಕ್ಕೆ 2-4 ಕೆಜಿ, ಒಂದು ಕೋಣಕ್ಕೆ 2-4 ಕೆಜಿವರೆಗೆ, ಅದು ಅದರ ಡಿಪೆಂಡ್ ಅದರದ್ದು ಏಜನ್ನು ನೋಡಿ, 2-4 ಕೆಜಿವರೆಗೆ ಹುರುಳಿ ಕೊಡ್ತೇವೆ ಒಂದೊಂದು ಕೋಣಕ್ಕೆ. 2 ಕೆಜಿ ಸಾಕಾಗ್ತದೆ, ನಾವು ಇಡೀ ವರ್ಷ 2 ಕೆಜಿ ಕೊಟ್ಟರೆ 2-3 ಕೆಜಿ ಆಗುತ್ತೆ. ಕೆಲವು ದೊಡ್ಡ ಸೀನಿಯರ್ ಕೋಣಗಳಿಗೆಲ್ಲ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಮತ್ತು ಕಂಬಳ ನವಂಬರ್ನಿಂದ ಕಂಬಳ ಸ್ಟಾರ್ಟ್ ಆಗುತ್ತೆ, ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಕೊಟ್ಟರೆ ಆಯಿತು. ಮತ್ತು ತೆಂಗಿನಕಾಯಿ ಕೊಡ್ತೇವೆ ನಾವು, ನಮ್ಮಲ್ಲಿ ಗೋಂಟುಕಾಯಿ ಅಂತ ಹೇಳ್ತೇವೆ, ಕೊಬ್ಬರಿ ಕೊಡ್ತೇವೆ. ಮತ್ತು ವಾರಕ್ಕೆ 1 ಸರಿ ಅಥವಾ 2 ಸರಿ ತೆಂಗಿನೆಣ್ಣೆ ಅಥವಾ ಎಳ್ಳೆಣ್ಣೆ, ಕೆಲವು ಕೋಣಗಳಿಗೆ ತೆಂಗಿನೆಣ್ಣೆ, ಕೆಲವು ಕೋಣಗಳಿಗೆ ಎಳ್ಳೆಣ್ಣೆ, ಇದನ್ನು ಕೊಟ್ಟು ಸಾಕುವಂಥದ್ದು. ಮತ್ತು ಸ್ವಲ್ಪ ಹಸಿ ಹುಲ್ಲು ಹಾಕ್ಬೋದು, ಸ್ವಲ್ಪ ಗಂಜಿಯೂ ಹಾಕ್ಬೋದು ಅದರಲ್ಲಿ. ಮತ್ತು ಕಂಬಳ ಪ್ರಾರಂಭ ಆಗುವ 1 ತಿಂಗಳು ಮೊದಲು ವಾರಕ್ಕೊಂದ್ಸರಿ ನಾವು ಅದನ್ನು ಟ್ರಯಲ್ ಮಾಡ್ತೇವೆ. ಟ್ರಯಲ್ ಅಂದರೆ ಅದನ್ನು ಓಡಿಸಿ, ಮಾಮೂಲು ಕಂಬಳದಲ್ಲಿ ಹೇಗೆ ಓಡಿಸ್ಬೇಕು ಹಾಗೆ ಅದಕ್ಕಿಂತ ಮೊದಲೇ ಅದನ್ನು ಓಡಿಸಿ ಸ್ವಲ್ಪ ಇದು ಮಾಡ್ತೇವೆ. ಮತ್ತು ಸಾಧಾರಣ ಕೆಲವು ಯಜಮಾನರು ಈ ಟೈಮಲ್ಲಿ ಆ ಕೋಣವನ್ನು ಉಳ್ತಾರೆ, ಅಂದರೆ ಸ್ವಲ್ಪ ಅದರದ್ದು ಬೊಜ್ಜು ಗಿಜ್ಜೆಲ್ಲ ಹೋಗಲಿ ಅಂತೇಳಿ ಹೌದು ಗದ್ದೆಯಲ್ಲಿ ಉಳ್ತಾರೆ. ಆದರೆ ನನ್ನ ಕೋಣ ಹೇಳಿದರೆ ನಾನು ಈ ಟೈಮಲ್ಲಿ ಉಳುವುದಿಲ್ಲ, ಯಾಕಂದರೆ ಈಗ ಒಂದ್ಸರಿ ಕೋಣ ಉಳ್ಬೇಕಾದ್ರೆ ಒಂದು 5-6 ಜನ ಬೇಕಾಗ್ತದೆ, ಯಾಕಂದರೆ ಫಸ್ಟ್ ಅದನ್ನು ಹೊರಗೆ ತಂದದೆ ಏನು ಮಾಡ್ತಂತ ಹೇಳಲಿಕ್ಕೆ ಆಗೋದಿಲ್ಲ ಅದರಲ್ಲಿ. ಆಗ ಮತ್ತೆ ನಟ್ಟಿ ಮಾಡಲಿಕ್ಕೆ ಹೆಂಗಸರು ಇದ್ದರೆ ಆ ಹೆಂಗಸರು ಆ ನಟ್ಟಿ ಗದ್ದೆಗೆ ಬರೋದಿಲ್ಲ ಆ ಕೋಣ ಹೂಡುವಾಗ, ಅವರಿಗೆ ಹೆದರಿಕೆ ಆಗ್ತದಲ್ಲ. ಆದ್ದರಿಂದ ನಾವು ನನ್ನ ಇದು ಹೇಗಂತೇಳಿ ಸಾಕುವ ಕ್ರಮ ಹೇಗಂತೇಳಿ, ನಾನು ಸಹ ನನ್ನ ಈ ನವಂಬರ್ನಲ್ಲಿ ಕಂಬಳ ಶುರುವಾಗೋದಾದರೆ ಅಕ್ಟೋಬರ್ನಲ್ಲಿ ಕೋಣವನ್ನು 1-5 ದಿವಸ ಉಳುವಂಥದ್ದು ಉಂಟು ಅಷ್ಟೇ, ಸುಮ್ಮನೆ ಪ್ರಾಕ್ಟೀಸ್ ಅಷ್ಟೇ. ಅದು ಅಂತೇಳಿದರೆ ಈಗ ವಾರ್ಮಪ್ ಅಂತ ಹೇಳ್ತಾರಲ್ಲ ಹಾಗೆ, ಅದು ಉತ್ತಾಗ ಅದರ ಬಾಯಲ್ಲಿ ಜೊಲ್ಲು ಸುರಿತದೆ, ಅದಕ್ಕೆ ದಣಿಯವಾಗಿ ಜೊಲ್ಲು ಸುರಿತದೆ. ಜೊಲ್ಲು ಸುರಿದು ಅದು ಹೋಗಬೇಕು, ಜೊಲ್ಲೆಲ್ಲ ಹೋಗಬೇಕು, ಆಗ ಅದು ಫಿಟ್ ಆಗ್ತದೆ ಕೋಣ. ಅದು ಒಂದೇ ದಿವಸದಲ್ಲಿ ಆಗೋದಿಲ್ಲ, ಒಂದೊಂದು ದಿವಸ ಬಿಟ್ಟು ಗ್ಯಾಪ್ ಬಿಟ್ಟು ಒಂದು 7-8 ದಿವಸ ಅದನ್ನು ಗದ್ದೆಯಲ್ಲಿ ಉಳ್ಬೇಕು. ಅದು ಹಾಗೆ ಒಂದು ವರ್ಷಕ್ಕೆ ಒಂದು ಕೋಣ ಸಾಕಬೇಕು ಅಂದ್ರೆ ಎಷ್ಟು ಖರ್ಚು ಬರುತ್ತೆ ಸರ್? ಒಂದು ವರ್ಷಕ್ಕಂತೇಳಿ ನೋಡಿ, ಈಗ ಹೆಚ್ಚು ಕಡಿಮೆ ಒಂದು ಎವರೇಜ್ ದಿವಸಕ್ಕೆ ಒಂದು ಜೊತೆ ಕೋಣಕ್ಕೆ ಒಂದು 800-1,000 ರೂಪಾಯಿ ದಿವಸಕ್ಕೆ, ಅಂದರೆ ಹೆಚ್ಚು ಕಡಿಮೆ ಒಂದು 30,000 ರೂಪಾಯಿ ಖರ್ಚು ಬರ್ತದೆ. ಆದರೆ ಆ 30,000 ಖರ್ಚು ಬಂದರೆ ಅದರ ಗೊಬ್ಬರ ಸ್ವಲ್ಪ ನಮಗೆ ಸಿಗ್ತದೆ. ಅಂದರೆ ಯಾಕಂದರೆ ಒಂದು ಜೊತೆ ಕೋಣ ಸಾಕಲಿಕ್ಕೆ ಒಂದು ಜನವೇ ಬೇಕು, ಅವನಿಗೆ ಒಂದು ಮಿನಿಮಮ್ ಒಂದು 12-15,000 ರೂಪಾಯಿ ಅದು ಸಂಬಳ ಅವನಿಗೆ ಆಗ್ತದೆ. ಅದರಲ್ಲಿ ಕೋಣಕ್ಕೆ ನೋಡಿ, ಈಗ ಒಂದು 3 ಕೆಜಿ ಎವರೇಜ್ ಹಿಡಿದ್ರು 6 ಕೆಜಿ ಹೇಳಿದರೆ ಒಂದು 300 ರೂಪಾಯಿ ಹುರುಳಿಗಾಗ್ತದೆ. ಮತ್ತು ಈಗ ಹುಲ್ಲು ಎಣ್ಣೆ ಇದೆಲ್ಲ 1,000 ರೂಪಾಯಿ, 800-1,000 ರೂಪಾಯಿ ದಿವಸಕ್ಕೆ ಖರ್ಚು, ಒಂದು 30,000 ರೂಪಾಯಿ ಹಿಡಿಬೋದು ಅವನ ಲೇಬರ್ ಸೇರಿ. ಆದರೆ ಒಂದು ಸ್ವಲ್ಪ ಒಳ್ಳೆಯ ಗೊಬ್ಬರ ಸಿಗುತ್ತೆ. ಆದರೆ ನಮಗೆ ಖರ್ಚು ಬರೋದು ಎಲ್ಲಿ ಅಂತೇಳಿ ಹೇಳಿದರೆ, ನಾವು ಕಂಬಳಕ್ಕೆ ಹೋಗುವಾಗ ಮಾತ್ರ ನಮಗೆ ತುಂಬ ಖರ್ಚು ಬರ್ತದೆ. ಕಂಬಳಕ್ಕೆ ಹೋಗುವಾಗ ನೋಡಿ, ಒಂದು ಮಿನಿಮಮ್ ಒಂದು ಜೊತೆ ಕೋಣದೊಟ್ಟಿಗೆ 15 ಜನ ಬೇಕಾಗ್ತದೆ. ಅಂದರೆ ಕೆಳಗೆ ಕೊಂಡು ಹೋಗಿ ಅಲ್ಲಿ ಬಿಡುವಲ್ಲಿ ಮೇಲೆ ಹಿಡಿಯುವಲ್ಲಿ ಅಂತೇಳಿ ಹೇಳಿ ಒಂದು 15 ಜನ ಬೇಕಾಗ್ತದೆ. ಆ 15 ಜನರಿಗೆ ಅವರು ಶನಿವಾರ ಹೋದರೆ ಅವ್ರು ಬರೋದು ಮತ್ತೆ ಆದಿತ್ಯವಾರ, ಶನಿವಾರ ರಾತ್ರಿ ಆದಿತ್ಯವಾರ. ಆ ನಮ್ಮ ಕೂಲಿ ಲೆಕ್ಕ ಹಾಕಿದರೆ 3 ದಿವಸದ ಕೂಲಿ ಆಗ್ತದೆ ಅವರಿಗೆ ಅದರಲ್ಲಿ. ಅದನ್ನು ನೀವು ಒಂದು ಗೆಸ್ ಮಾಡ್ಬೋದು. ಅಂದರೆ ಈಗ ನಾವೆಲ್ಲ ದೊಡ್ಡ ಖರ್ಚು ಕೊಡೋದಿಲ್ಲ, ಯಾಕಂದರೆ ನನ್ನ ಸಾಧಾರಣ ನಾನೊಂದು ಕಂಬಳ ಪ್ರಾರಂಭ ಮಾಡಿ ಒಂದೀಗ ಒಂದು 26-27 ವರ್ಷ ಆಯಿತು. ಹಾಗಾಗಿ ನಮ್ಮದೇ ಒಂದು ಸೆಟ್ ಇದೆ,
ಅವರು ಅಂದರೆ ಒಂದು ಪ್ರೀತಿಯಲ್ಲಿ ಬರ್ತಾರೆ, ಈ ಸಂಬಳಕ್ಕೋಸ್ಕರವೇ ಅಂತೇಳಿ ಹೇಳಿ ಬರುವವರಲ್ಲ. ಆದರೆ ಪ್ರೀತಿ ಅಂತೇಳಿ ಹೇಳಿ ಅವರಿಗೆ ಹೊಟ್ಟೆಗೆ ಬಿಡುವಷ್ಟು ನಾವು ಕೊಡಲೇಬೇಕಲ್ಲ, ಅವರ ಹೆಂಡತಿ ಮಕ್ಕಳು ಖರ್ಚು ಹೋಗಬೇಕಲ್ಲ. ಅದೊಂದು ಸಾಧಾರಣ ಒಂದು 25,000 ರೂಪಾಯಿ ಅದು ಖರ್ಚು ಬರ್ತದೆ. ಮತ್ತು ಈ ಕೋಣ ನನ್ನದು ಕನಹಲಿಗೆ, ನಾವು ಕನಹಲಿಗೆ ಓಡಿಸೋರಿಗೆ ಹೆಚ್ಚು ಹಣ ಕೊಡೋದಿಲ್ಲ. ಕನಹಲಿಗೆ ಅಂತ ನೀರು ಮೇಲೆ ಹಾರುವಂಥದ್ದು, ಆ ಓಡಿಸ್ ಈ ಕೋಣ ಹಗ್ಗದಲ್ಲಿ ಓಡಿಸೋರಿದ್ದಾರೆ, ಅವರದ್ದು ಒಂದು 18-20 ಕಂಬಳ ಆಗ್ತದೆ. ಒಂದು 4-5 ನಾವು ಟ್ರಯಲ್ ಅಂತ ಹೇಳ್ತೇವೆ, ಅವರು ತುಳು ಭಾಷೆಯಲ್ಲಿ ಕುದಿ ಅಂತ ಹೇಳ್ತಾರೆ, ನಾವು ಟ್ರಯಲ್. ಅಷ್ಟಕ್ಕೆ ಕೆಲವರಿಗೆ 2-3.5 ಲಕ್ಷದವರೆಗೆ ಕಾಂಟ್ರ್ಯಾಕ್ಟ್ ಉಂಟು. ಯಕ್ಷಗಾನದಲ್ಲಿ 6 ತಿಂಗಳಿಗೆ ಕಾಂಟ್ರ್ಯಾಕ್ಟ್ ಆಗ್ತದಲ್ಲ, ಹಾಗೆ ಅವರಿಗೆ ಅವರು ಓಡಲಿಕ್ಕೆ ಇರುವಂಥದ್ದು ಅವರಿಗೆ 18 ಕಂಬಳ 18-20 ಕಂಬಳ ಅಲ್ಲ, ಒಂದೊಂದು ಕಂಬಳದಲ್ಲಿ 6-7 ಸರಿ ಓಡಲಿಕ್ಕೆ ಇರ್ತದೆ, ಮತ್ತು ಒಂದು 5-6 ಟ್ರಯಲ್. ಒಟ್ರಾಶಿ ಒಂದು 25 ಇದಕ್ಕೆ ಅವರಿಗೆ ಒಂದು 2-3.5 ಲಕ್ಷವರೆಗೆ ಕೆಲವರು ಒಂದು 5-6 ಜನ ಈಗ 2-3.5 ಲಕ್ಷದ ಪೇಮೆಂಟ್ ತಗೊಳ್ಳೋರು ಇದ್ದಾರೆ. ಅಂದರೆ ಅವರಿಂದ ಈಗ ಉದಾಹರಣೆಗೆ ನಮ್ಮ ಇಲ್ಲಿ ಹೆಸರು ಈಗ ಶ್ರೀನಿವಾಸ್ ಗೌಡ ಅಂತ ಇದ್ದಾರೆ, ನಿಶಾಂತ್ ಅಂತ ಇದ್ದಾರೆ, ಆನಂದ, ಮತ್ತು ಸುಮಾರು ಒಂದು 6-7 ಜನ ಇದ್ದಾರೆ. ಅವರೇ ಇರೋದು, ಹೆಚ್ಚಾಗಿ ಓಡಿಸೋದಿಲ್ಲ. ಅಂದರೆ ಇಂಥವರಿಗೆ ಒಂದು ಕಾಂಟ್ರಾಕ್ಟರ್ ಅಂತ ಆಗಿ ಇರ್ತದೆ. ಇದು ಅವರಿಗೆ ನನಗೆ 2-3 ಲಕ್ಷ ಹೇಳಿದೆಲ್ಲ, ಅದರ ಜೊತೆಗೆ ಕಂಬಳ ದಿವಸ ಅವ್ರಿಗೆ ಬೇರೆ ಎಕ್ಸ್ಟ್ರಾ ಹೋಗ್ತದೆ. ಎಕ್ಸ್ಟ್ರಾ